कुंदापुर तालूक पंचायत अध्यक्ष विरुद्ध सामान्य सभ्य आड़ पक्ष सदस्य असमधान स्फोट जनसामा संकष्ट अभिवृद्धिया कुत चर्चे नड़ सामान्य सभे केवल गलाटे गद्दलेगे सीमित तालूक पंचायत अध्यक्ष श्यामला कुंदर आड़ू विपक्ष सदस्य प्रश्ने सरमाले उत्तर सदस्य मेरे सभ्य अर्धे निलिसे नवंबर 26 मुंदिना दिनांक प्रकटिसि सभेयिंद होरनडेद घटने कुंदापुर तालूक पंचायत सामान्य सभेयल्लि नडेदिदे। सोमवार बेळगे 10:30ಕ್ಕೆ ನಿಗದಿಯಾಗಿದ್ದ ಸಾಮಾನ್ಯ ಸಭೆಗೆ ಬಹುತೇಕ ಆಡಳಿತ ಪಕ್ಷದ ಸದಸ್ಯರು ಗೈರು ಹಾಜರಾಗಿದ್ದರು। ಸಭಾಂಗಣದಲ್ಲಿ ಸದಸ್ಯರ ಕುರ್ಚಿಗಳೆಲ್ಲವೂ ಖಾಲಿ ಖಾಲಿಯಾಗಿದ್ದವು। ಈ ಬಗ್ಗೆ ಪ್ರಶ್ನಿಸಿದ ವಿರೋಧ ಪಕ್ಷದ ಸದಸ್ಯ ಜಗದೀಶ ದೇವಾಡಿಗ ಬಹುತೇಕ ಆಡಳಿತ ಪಕ್ಷದ ಸದಸ್ಯರೇ ಸಭೆಗೆ ಗೈರಾಗಿದ್ದಾರೆ। ಆಡಳಿತ ಪಕ್ಷದ ವೈಫಲ್ಯವೇ ಇದಕ್ಕೆಲ್ಲ ನೇರ ಕಾರಣ। ನಿಮಗೆ ಆಡಳಿತ ನಡೆಸಲು ಅಸಾಧ್ಯವಾದರೆ ನಮ್ಮ ಕೈಗೆ ಆಡಳಿತ ಕೊಟ್ಟು ನೋಡಿ। ಆಡಳಿತ ಮಾಡುವುದು ಹೇಗೆ ಎಂದು ನಾವು ತೋರಿಸಿ ಕೊಡ್ತೇವೆ। ಸಭೆಯ ಕಾರ್ಯಸೂಚಿ ಪುಸ್ತಕ ನಮ್ಮ ಕೈಗೆ ತಲುಪಿದ್ದು ಶನಿವಾರ ಮಧ್ಯಾಹ್ನ। ಅಧಿಕಾರಿಗಳನ್ನು ಸರಿಯಾಗಿ ನಡೆಸಿಕೊಂಡ್ರೆ ಅವರು ಕೆಲಸ ಮಾಡುತ್ತಾರೆ। ಕೋರಮಿಲ್ಲದ ಸಭೆಯನ್ನ ಆರಂಭಿಸಬೇಡಿ, ಸಾಮಾನ್ಯ ಸಭೆಯನ್ನ ಮುಂದೂಡಿ, ಇಲ್ಲದಿದ್ದರೆ ನಾವೇ ಸಭೆಯನ್ನ ಬಹಿಷ್ಕರಿಸುತ್ತೇವೆ ಎಂದು ಎಚ್ಚರಿಕೆ ನೀಡಿದರು। जगदीश देवाडिगर मातिगे सदस्यराद वासुदेव पै ज्योति बी पुत्रन ध्वनियादरु। इन विपक्ष सदस्यर मातिगे पुष्पराज शेट्टी मध्यप्रवेशिसि 11 गंटेय तनकवू सदस्यरिगे कालावकाशविदे, अर्ध गंटे कायोण, आगलू कोरमिल्लदिद्दरे सभेयन्न मुंदूडि। सभे आरंभक्कू मोदले वाग्वादक्केळियलु अनुवु माडिकोळ्ळबेडि एंदु अध्यक्षरल्लि मनवियन्न माडिकोंड्रु। ಇದಕ್ಕೆ ಸದಸ್ಯರಾದ ಮಹೇಂದ್ರ ಪೂಜಾರಿ, ಕರಣ್ ಪೂಜಾರಿ, ಪ್ರವೀಣ್ ಕುಮಾರ್ ಕಡ್ಕೆ ಧ್ವನಿಯಾದರು। ಬಳಿಕ ಕೆಲ ಸದಸ್ಯರು ಸಭೆಗೆ ಬಂದಿದ್ದರಿಂದ ಸಾಮಾನ್ಯ ಸಭೆಯನ್ನ ಆರಂಭಿಸಲಾಯಿತು। ಸಭೆ ಆರಂಭಕ್ಕೂ ಮೊದಲೇ ಸಾಕಷ್ಟು ವಾದ ವಿವಾದಗಳಿಗೆ ಕಾರಣವಾಗಿದ್ದ ತಾಲೂಕು ಪಂಚಾಯತ್ ಸಾಮಾನ್ಯ ಸಭೆ ನಾಡಗೀತೆ ಮುಗಿದು ಕಾರ್ಯನಿರ್ವಹಣಾಧಿಕಾರಿ ಸ್ವಾಗತ ಮುಗಿಸ್ತಾ ಇದ್ದಂತೆ ಮತ್ತೆ ಬಿರುಸಿನ ವಾಗ್ವಾದಗಳಿಗೆ ಕಾರಣವಾಯಿತು। ಪಾಲನಾ ವರದಿಯಲ್ಲಿ ಹಿಂದಿನ ಸಭೆಯಲ್ಲಿ ಕೇಳಿರುವ ಪ್ರಶ್ನೆಗಳಿಗೆ ಉತ್ತರಗಳೇ ಇಲ್ಲ। ಹಲವು ಅಧಿಕಾರಿಗಳು ಸಭೆಗೆ ಬರ್ತಾ ಇಲ್ಲ, ನಾವು ಕೇಳಿರುವ ಪ್ರಶ್ನೆಗಳಿಗೆ ಉತ್ತರ ಕೊಡುವವರು ಯಾರು, ಜನಸಾಮಾನ್ಯರ ಸಂಕಷ್ಟಗಳಿಗೆ ಧ್ವನಿಯಾಗುವುದಾದರೂ ಹೇಗೆ, ಮರಳು ವಿತರಣೆ ವಿಚಾರದಲ್ಲೂ ಸಾಕಷ್ಟು ಗೊಂದಲಗಳಿವೆ, ಈ ಗೊಂದಲಗಳಿಗೆ ಉತ್ತರ ಕೊಡುವುದು ಯಾರು, ಇವೆಲ್ಲದಕ್ಕೂ ತಾಲೂಕು ಪಂಚಾಯಿತಿ ಅಧ್ಯಕ್ಷರ ಬೇಜವಾಬ್ದಾರಿ ನಡೆಯೇ ಕಾರಣ ಎಂದು ಆರೋಪಿಸಿ ಆಡಳಿತ ಪಕ್ಷದ ಸದಸ್ಯರು ಹಾಗೂ ವಿಪಕ್ಷದ ಸದಸ್ಯರು ತಾಲೂಕು ಪಂಚಾಯಿತಿ ಅಧ್ಯಕ್ಷರ ವಿರುದ್ಧ ಹರಿಹಾಯ್ದರು। ನಾವು ಕೇಳಿದ ಕ್ವೆಶ್ಚನ್ ಬಿಟ್ವೆ ಒಂದೇ ಪೇಜ್ ಅಲ್ಲಿ ಯಾವುದಾದ್ರು ಒಂದು ಪೇಜ್ ಅಲ್ಲಿ ನೀವು ಉತ್ತರ ಕೊಡ್ಸೋಕಾದ್ರೆ ಕೊಡ್ಸಿ। ಈ ಪೇಜ್ ಅಲ್ಲಿ ಉತ್ತರಗಳೇ ಇಲ್ಲದಿದ್ರ ಮೇಲೆ ಪಾಲನಾ ವರದಿಯಲ್ಲಿ ನಮ್ಮ ಉತ್ತರಗಳು ದಾಖಲೆ ಆಗ್ಬೇಕು, ನಮ್ಮ ಪ್ರಶ್ನೆಗಳು ದಾಖಲೆ ಆಗ್ಬೇಕು। ಅದನ್ನು ಬಿಟ್ಟು ನೀವು ಬರೇ ನೀವು ಎರಡೂವರೆ ತಿಂಗಳ ಸಮಯ ತಕ್ಕೊಂಡು ಈ ಪಾಲನೆಯಲ್ಲಿ ಒಂದೇ ಒಂದು ಸದಸ್ಯರ ಆರೋಪಗಳಿಗೆ ಪ್ರತಿಕ್ರಿಯಿಸಿದ ಅಧ್ಯಕ್ಷ ಶ್ಯಾಮಲಾ ಕುಂದರ್ ತಾಲೂಕು ಪಂಚಾಯಿತಿಯಲ್ಲಿ ಸಿಬ್ಬಂದಿಗಳ ಕೊರತೆ ಇದೆ, ಪ್ರತಿಯೊಂದು ಇಲಾಖೆಗಳ ಅಧಿಕಾರಿಗಳಿಗೆ ನಾನೇ ಖುದ್ದಾಗಿ ಕರೆ ಮಾಡಿ ಸಭೆಗೆ ಬರಲು ತಿಳಿಸಿದ್ದೇನೆ, ಕೆಲವರು ಬೇರೆ ಬೇರೆ ಕಾರಣಗಳನ್ನು ನೀಡಿ ತಪ್ಪಿಸಿಕೊಂಡಿದ್ದಾರೆ ಎಂದರು। ಅಧ್ಯಕ್ಷರ ಮಾತಿಗೆ ಮಧ್ಯಪ್ರವೇಶಿಸಿದ ಸದಸ್ಯರು ಈ ರೀತಿಯ ಬೇಜವಾಬ್ದಾರಿ ಹೇಳಿಕೆಗಳನ್ನು ನೀಡಬೇಡಿ, ಹಿಂದಿನ ಸಭೆ ನಡೆದು ಎರಡೂವರೆ ತಿಂಗಳಾದರೂ ಸಭೆಗೆ ಪೂರ್ವ ತಯಾರಿ ಮಾಡಿಕೊಂಡಿಲ್ಲ ಎಂದರೆ ಇದಕ್ಕೆ ನಿಮ್ಮ ಬೇಜವಾಬ್ದಾರಿಯೇ ಕಾರಣ।
ನಿಮ್ಮ ತಪ್ಪನ್ನ ಒಪ್ಪಿಕೊಳ್ಳಿ ಎಂದರು. ಸಭೆಯಲ್ಲಿ ತಾಲೂಕು ಪಂಚಾಯತ್ ಅಧ್ಯಕ್ಷೆ ಶ್ಯಾಮಲಾ ಕುಂದರ್, ಉಪಾಧ್ಯಕ್ಷ ರಾಮಕಿಶನ್ ಹೆಗ್ಡೆ, ತಾಲೂಕು ಪಂಚಾಯಿತಿ ಪ್ರಭಾರ ಕಾರ್ಯನಿರ್ವಹಣಾಧಿಕಾರಿ ಡಾ ನಾಗಭೂಷಣ್ ಉಡುಪ, ಬೈಂದೂರು ತಹಶೀಲ್ದಾರ್ ಬಿಜೆ ಪೂಜಾರ್, ಬೈಂದೂರು ಇಒ ಭಾರತಿ, ಸಾಮಾಜಿಕ ನ್ಯಾಯ ಸಮಿತಿ ಅಧ್ಯಕ್ಷೆ ರೂಪಾ ಪೈ ಉಪಸ್ಥಿತರಿದ್ದರು. ಶ್ರೀಕಂಠ ಹೆಮ್ಮಡಿ, ವಿ4 ನ್ಯೂಸ್, 24/7, ಕುಂದಾಪುರ.